ಹಲೋ ಹಾಯ್ ಫ್ರೆಂಡ್ಸ್, ನಾನು ಭಾಗ್ಯ ಮಾದೇಶ್. ನೋಡಿ, ವೆಜಿಟೇಬಲ್ ಪಲಾವ್ ಆಲ್ರೆಡಿ ತೋರಿಸಿದ್ದೀನಿ. ಈಗ ಚಿಕನ್ ಪೆಪ್ಪರ್ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಬೇಗ ಮಾಡ್ಕೊಳ್ಳುವಂಥ ರೆಸಿಪಿ. ನೋಡಿ ಯಾವ ರೀತಿ ಮಾಡೋದು ಅಂತ. ನಾವಿಲ್ಲಿ ಏನಂದರೆ ಚಿಕನ್ ಬಂದು 3 kg ತೊಗೊಂಡಿದ್ದೀನಿ. 3 kg ಚಿಕನ್ಗೆ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ಪಲಾವ್ ರೆಸಿಪಿ ತೋರಿಸಿದ್ದೀನಿ. ಅದು 10 ರಿಂದ 15 ಜನಕ್ಕೆ ಆಗೋವಷ್ಟು ಮಾಡೋದು. ಅದ್ರ ಜೊತೆಗೆ ಇದು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ kg ಈರುಳ್ಳಿ ಹೆಚ್ಕೊತಾ ಇದ್ದೀವಿ. ಅರ್ಧ kgಗಿಂತ ಕಮ್ಮಿ ಟೊಮೊಟೊ, ಒಂದು 7-8 ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀವಿ. ನೋಡಿ, ಸ್ಟಾರ್ಟ್ ಮಾಡೋಣ. ಗ್ಯಾಸ್ ಸ್ಟವ್ ಹಚ್ಕೊಂಡಿದ್ದೀವಿ. ಹಚ್ಕೊಂಡು ಪಾತ್ರೆ ಬಿಸಿಗಿಡ್ತಾ ಇದ್ದೀವಿ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕೋಣ. ಎಣ್ಣೆ ಬಂದು ಒಂದು 1/4 kg ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಚಕ್ಕೆ, ಲವಂಗ, ಮೊಗ್ಗು, ಏಲಕ್ಕಿ ಇಷ್ಟನ್ನು ಹಾಕಿ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋದು. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಏನಿದೆ, ಈರುಳ್ಳಿ ಹಾಕ್ತಾ ಇರೋದು. ವೆರಿ ಸಿಂಪಲ್ ಅಂತಲೇ ಹೇಳ್ಬೋದು. ಇದನ್ನು ಬೇಗನೂ ಮಾಡ್ಕೋಬೋದು, ಟೇಸ್ಟು ಅಷ್ಟೇ ರುಚಿಯಾಗಿರುತ್ತೆ. ರುಬ್ಬಬೇಕಪ್ಪ ಮಾಡಬೇಕಪ್ಪ ಅಂತ ಏನೂ ಇಲ್ಲ. ಫ್ರೈ ಮಾಡೋದು ತುಂಬಾ ಈಸಿ, ತುಂಬಾ ಚೆನ್ನಾಗಿತ್ತು ಕೂಡ. ಈರುಳ್ಳಿ ನೋಡಿ ಫ್ರೈ ಆಗ್ತಾ ಇದೆ. ಈಗ ಒಂಚೂರು ಉಪ್ಪು ಹಾಕ್ತಾಯಿದ್ದೀವಿ ಅಷ್ಟೇ. ಯಾಕಂದರೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ, ಮೆತ್ತಗಾಗಲಿ ಅಂತ ಉಪ್ಪು ಹಾಕಿ ಹುರ್ಕೋತಾ ಇದ್ದೀವಿ. ನಾವು ಸಿಂಪಲ್ಲಾಗಿ ಒಂದು ಚಿಕ್ಕ ಫಂಕ್ಷನ್ ಇರೋದ್ರಿಂದ ಔಟ್ಸೈಡ್ ಇಟ್ಕೊಂಡು ಈ ರೀತಿ ಮಾಡ್ಕೋತಾ ಇದ್ದೀವಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀವಿ ಈರುಳ್ಳಿ ಜೊತೆ. ಏನಾದರೂ ಬರ್ತ್ಡೇ ಫಂಕ್ಷನ್ನು ಆ ರೀತಿ ಎಲ್ಲ ಇದ್ದರೆ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ತಾಯಿದ್ದೀವಿ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡಾದಮೇಲೆ ಚಿಕನ್ನ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ನೋಡಿ ಹಾಕ್ಕೊಂಡು, ನಾವು ಯಾವುದೇ ರೀತಿ ನೀರಂತೂ ಹಾಕಲೇ ಇಲ್ಲ ಫ್ರೈಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಏನದು ಈರುಳ್ಳಿ, ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತು ಅದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಚಿಕನ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ನೀರಂತೂ ಒಂದು ಸ್ವಲ್ಪನೂ ಸೇರಿಸಲೇ ಇಲ್ಲ. ನೋಡಿ ಬೇಕಾದರೆ ಹಾಗೆ. ಈಗ ಅರಿಶಿನ ಹಾಕಿದ್ದೀವಿ, 1 ಸ್ಪೂನ್ ಆಗೋಷ್ಟು. 1 ಸ್ಪೂನ್, 1.5 ಸ್ಪೂನು. ಇದು ಮಸಾಲೆ ಮೇಯ್ನ್. ಇದು ಪೆಪ್ಪರ್ ಪೌಡ್ರು ಮತ್ತು ಚಿಕನ್ ಮಸಾಲ ಪೌಡ್ರು ಎರಡೂ ಒಂದೇ ಪ್ಯಾಕೆಟಲ್ಲೇ ಮಿಕ್ಸ್ ಆಗಿ ಬಂದಿದೆ. ಪೆಪ್ಪರ್ ಪೌಡ್ರು, ಚಿಕನ್ ಮಸಾಲ ಎರಡೂ ಮಿಕ್ಸ್ ಆಗಿರುವಂಥ ಪೌಡರ್ ಇದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದಕ್ಕೇನು ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಕಾಗಿಲ್ಲ. ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿರೋದು ಮತ್ತು ಈ ಮಸಾಲೆ ಹಾಕಿರೋದು, ಅರಿಶಿನ ಪುಡಿ ಹಾಕಿರೋದು ಇಷ್ಟೇ. ಇದು ಚಿಕನ್ ಮಸಾಲ ಹೀಗೆ ಹಾಕಿದ್ದು. ಇದೊಂದು 2 ಸ್ಪೂನು ಚಿಕನ್ ಮಸಾಲ ಹಾಕಿ ನೋಡಿ ಪ್ಲೇಟು ಮುಚ್ಚಿಟ್ಟಿದ್ದೀವಿ. ಗ್ಯಾಸು ಸ್ಲಿಮ್ಮಲ್ಲಿಟ್ಟು ನೋಡಿ ಯಾವ ರೀತಿ ನೀರು ಬಿಟ್ಕೊಂಡಿದೆ ಅಂತ. ನಾವು ಯಾವುದೇ ರೀತಿ ನೀರು ಹಾಕಲಿಲ್ಲ, ಅದೇ ನೀರು ಬಿಟ್ಕೊಂಡಿರೋವಂಥದ್ದು ಚಿಕನ್ನು. ಇದರಲ್ಲೇ ಫ್ರೈ ಮಾಡ್ತಾಯಿದ್ದೀವಿ. ಯಾವುದೇ ಥರ ನೀರು ಹಾಕಿ ನಾವು ಫ್ರೈ ಮಾಡ್ತಾಯಿಲ್ಲ. ಆ ಚಿಕನಲ್ಲಿ ಏನು ಬರುತ್ತೆ ಅದೇ ನೀರಿಂದನೇ ಮಿಕ್ಸ್ ಮಾಡ್ತಾಯಿದ್ದೀವಿ ಚೆನ್ನಾಗಿ. ಆಗಾಗ ಪ್ಲೇಟ್ ತೆಗೆದು ಮಿಕ್ಸ್ ಮಾಡಿಕೊಂಡು ಮತ್ತೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊತಾ ಇದ್ದೀವಿ. ಯಾಕಂದರೆ ನೀರು ಬಿಟ್ಕೊಳ್ಳುತ್ತೆ, ತಳ ಅಂಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಈಗ ಪುದೀನ ಹಾಕ್ತಾಯಿದ್ದೀವಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋದು ಹಾಕಿ ಚೆನ್ನಾಗಿ ಒಂದು ಮಿಕ್ಸಿಂಗ್ ಕೊಡ್ತಾಯಿದ್ದೀವಿ. ನಮಗೆ ಉಪ್ಪು ಖಾರ ಬೇಕಂದರೆ ಟೇಸ್ಟು ನೋಡಿಕೊಂಡು ಉಪ್ಪು ಖಾರ ಹಾಕ್ಕೋಬೋದು ರುಚಿಗೆ. ಪೆಪ್ಪರ್ ಚಿಕನ್ ಅಂದ್ರೇ ಆಲ್ರೆಡಿ ಖಾರ ಇದ್ದೇ ಇರುತ್ತೆ ಪೆಪ್ಪರ್ ಪೌಡ್ರಲ್ಲಿ, ಚಿಕನ್ ಮಸಾಲದಲ್ಲೆಲ್ಲ. ನೋಡಿಕೊಂಡು ನಮಗೆ ಬೇಕು ಅಂದರೆ ಖಾರದ ಪುಡಿ ಹಾಕ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ.
ಬಿಸಿ ಬಿಸಿ ಪೆಪ್ಪರ್ ಚಿಕನ್ ಫ್ರೈ ರೆಡಿಯಾಗಿದೆ. ನಾನು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಓಕೆ, ಬಾಯ್.